ಎಲ್ಲ ಮಾಧ್ಯಮವರ್ಗೂ ನಮಸ್ಕಾರ. ನಮ್ಮ ಸಿನಿಮಾದ ಕೇಳಿ ನೀವೆಲ್ಲರೂ ಕೂಡ ಬಂದಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಏನು ಕೇಳಬೇಕು ಅಂತಿದ್ರೆ ಕೇಳಿ. ಇಲ್ಲ ಬಜೆಟ್ ಅಂತ ಏನಿದೆ ಅಲ್ಲಿ ಏನು ನಾವು ಬಜೆಟ್ ಅಂತ ಏನು ಪ್ಲಾನ್ ಮಾಡ್ಕೊಂಡಿಲ್ಲ. ಪ್ಲಾನೇ ಮಾಡಿಲ್ಲ, ಯಾಕೆಂದ್ರೆ ಸಿನಿಮಾ ಸ್ಟಾರ್ಟ್ ಮಾಡೋಕ್ಕಿಂತ ಒಂದು ಮುಂಚೆ ಒಂದು ಬಜೆಟ್ ಅಂತ ಇರುತ್ತೆ. ಸಿನಿಮಾ ಚೆನ್ನಾಗಿರುತ್ತೆ ಇಲ್ಲ. ಆ್ಯಕ್ಚುಲಿ ಏನಾಯ್ತು ಅಂದರೆ ಸರ್, ಈ ವಿಷಯದಲ್ಲಿ ನಾನು ಹೇಳ್ತೀನಿ ಅಂದರೆ, ಬಿಫೋರ್ ಲಾಕ್ಡೌನ್ ನಾವು ಈ ಸಿನಿಮಾನ ಮೈಂಡಲ್ಲಿ ಇಟ್ಕೊಂಡು ಪ್ಲ್ಯಾನ್ ಮಾಡಿದ್ದು. ಅಂದರೆ ನಿಮಗೆ ಗೊತ್ತು, ಪುನೀತ್ ಸರ್ ಸತ್ತ ನಂತರ ಏನಾಗಿತ್ತು, ನಮಗೆಲ್ಲ ಬಿಫೋರ್ ಲಾಕ್ಡೌನ್ ಹಿಂದೆ ಇಂಡಸ್ಟ್ರಿ ಬಜೆಟ್ ಏನಿತ್ತು ಅದು ನಮ್ಮ ತಲೆಯಲ್ಲಿತ್ತು. ನಾವು ಎಕ್ಸಿಕ್ಯೂಷನ್ಗೆ ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಇಳಿದ್ವಿ. ಬಟ್ ಆಫ್ಟರ್ ದ ಎಫೆಕ್ಟ್ಸ್ ಅಂತೀವಲ್ಲ, ಅದು ಹೋಗ್ತಾ ಹೋಗ್ತಾ ಏನಾಯಿತು, 1:2 ಆಯಿತು, ಈಗ 1:3 ಆಗ್ತಿದೆ. ಬಟ್ ಅವ್ರ ಅಂದ್ರೆ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿ ಬರ್ತಾ ಇದೆ, ಸಿನಿಮಾ ಚೆನ್ನಾಗಿ ಬರ್ತಾ ಇದೆ. ನಾವೇನೇ ಆಗ್ತಾ ಇದ್ರೆ ಸಿನಿಮಾ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೀವಿ. ಅದು ನಾಳೆ ದಿನ ಸ್ಕ್ರೀನಲ್ಲಿ ಕಾಣುತ್ತೆ. ಒಂದೊಳ್ಳೆ ವಿಚಾರ, ಒಂದೊಳ್ಳೆ ವಿಷಯ ಹೇಳಿಕೊಟ್ಟಿದ್ದೀವಿ. ಕಂಟೆಂಟ್ ತುಂಬ ಚೆನ್ನಾಗಿದೆ, ಅದಕ್ಕೋಸ್ಕರ ಇಲ್ಲೂ ಕೂಡ ನಮ್ಗೆ ಕಾಂಪ್ರಮೈಸ್ ಆಗ್ತಾ ಇಲ್ಲ. ನನ್ನ ಹೆಸರು ರಮೇಶ್ ಅಂದ್ಬಿಟ್ಟು, ನಾನು ಬೇಸಿಕ್ಲಿ ರಿಯಲ್ ಎಸ್ಟೇಟ್ ಅಂದರೆ ಲ್ಯಾಂಡ್ ಡೆವಲಪರ್ಸ್. ಸಿನಿಮಾ ಇವತ್ತಿನಿಂದ ಅಂತಲ್ಲ, 2001 ಸಿನಿಮಾ ನಂಟು ನನಗೆ. ಒಟಾರ ಅಂದ್ಬಿಟ್ಟು ಸೀರಿಯಲಲ್ಲಿ ಆ್ಯಕ್ಟಿಂಗ್ ಮಾಡೋಕೆ ಹೋಗ್ತದೆ. ಅವಾಗಿಂದ ಏನಾದರೂ ಒಂದು ಸಿನಿಮಾ ಮಾಡಬೇಕು, ಈ ಥರ ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು. ಫಸ್ಟ್ ಪ್ರೊಡಕ್ಷನ್. ಮೊದಲನೇದಾಗಿ ಎಲ್ಲರೂ ಬಂದಿರೋಂಥ ಎಲ್ರಿಗೂ, ನಿಮ್ಮೆಲ್ರಿಗೂ ನಮ್ಮ ಕಡೆಯಿಂದ, ಅದೇ ಹ್ಯಾಶ್ಟ್ಯಾಗ್ ನಾನು ಇವಳ ಅಭಿಮಾನಿ ಸಿನಿಮಾ ತಂಡದ ಕಡೆಯಿಂದ ಮನಃಪೂರ್ವಕವಾದ ಒಂದು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಬಂದು ಒಂದು ಏನೋ, ಯೂಶ್ವಲಿ ಈಗ ಕಮರ್ಷಿಯಲ್ ಮೂವಿ ಅನ್ನೋದೊಂದು ಎಲ್ಲರ ಮೈಂಡ್ ಸೆಟ್ ಇದೆ, ಆರ್ಟ್ ಮೂವಿ ಅಂದರೆ ಸಮ್ ಕ್ಯಾಟಗರಿಕ್ ಅನ್ನೋದಷ್ಟೇ ಇದೆ. ಬಟ್ ನಾವು ಆ ವಿಷಯದಲ್ಲಿ ಒಂದು ಅವೇರ್ನೆಸ್ ಸಿನಿಮಾನ ತೊಗೊಂಡು, ಅವೇರ್ನೆಸ್ ವಿಷಯನ ತೊಗೊಂಡು ಒಂದು ಕಿವಿ ಕೇಳಿಸ್ದಿರೋಂಥ ಮಗು ಹುಟ್ಟು ಲೈಫಲ್ಲಿ ಯಾವ ರೀತಿ ಸ್ಟ್ರಗಲ್ಗಳನ್ನು ಅನುಭವಿಸುತ್ತೆ ಅದರ ಮೇಲೆ ಒಂದು ಸಿನಿಮಾನ ಮಾಡೋಕ್ಕೆ ಹೊರಟಿದ್ವಿ. ಸೊ ಅದರಲ್ಲಿ ಮುಖ್ಯವಾದ ಒಂದು ಪಾತ್ರನ ನಮ್ಮ ಆರ್ ಜೆ ಪ್ರದೀಪ್ ಅವರು, ಫಸ್ಟ್ ಟೈಮ್ ಅವರು ಸಹ ಈ ಸಿನಿಮಾದಲ್ಲಿ ಆನ್ ಸ್ಕ್ರೀನ್ ಕಾಣಿಸ್ಕೊಳ್ತಾ ಇದ್ದಾರೆ. ಇಲ್ಲಿವರೆಗೂ ಅವ್ರ ಸೌಂಡನ್ನು ನೀವೆಲ್ಲ ಕೇಳಿದ್ರಿ, ಫಾರ್ ದ ಫಸ್ಟ್ ಟೈಮ್ ಅವರು ಈ ಸಿನಿಮಾದಲ್ಲಿ ಆನ್ ವಿಜುವಲ್ಸ್ ನಿಮ್ಮ ಮುಂದೆ ಬರ್ತಾ ಇದ್ದಾರೆ. ಮೇಡಮ್, ಇದರಲ್ಲಿ ಏನಂದರೆ, ಈಗ ಸಿ ಯೂಶ್ವಲಿ ಏನಾಗುತ್ತೆ, ಕಣ್ಣು ಕಾಣಿಸಲ್ಲ ಅಂದಿದ ತಕ್ಷಣ ನಾವೆಲ್ಲರೂ ಇಮಿಡಿಯೇಟಾಗಿ ಡಾಕ್ಟ್ರ್ ಹತ್ರ ಹೋಗ್ತೀವಿ. ಕಿವಿದು ಏನಾದ್ರು ಸಣ್ಣ ಇಶ್ಯೂ ಆದರೆ ಏನಂತೀವಿ, ಇಗ್ನೋರ್ ಮಾಡ್ತೀವಿ. ಬಟ್ ಅದು ಕಣ್ಣಷ್ಟೇ ಇಂಪಾರ್ಟೆಂಟ್ ಅನ್ನೋದನ್ನು ಹೇಳಕ್ಕೊಟ್ಟಿದ್ದೀವಿ. ಅಂದರೆ ಈಗ ಏನಾಗುತ್ತೆ, ನಿಮಗೆ ಕಿವಿ ಕೇಳಿಸಿಲ್ಲ ಅಂದರೆ ಹುಟ್ಟೋ ಮಕ್ಕಳಿಗೆ ಮಾತು ಬರಲ್ಲ, ಸೈಂಟಿಫಿಕ್ಲಿ ಅವರು ಮಾತಾಡೋಕ್ಕೆ ಸಾಧ್ಯ ಇರಲ್ಲ. ಆ ಥರ ಆದಾಗ ಏನಾಗುತ್ತೆ, ಅವರು ಒಂದು ಇವತ್ತಿನ ಜನ್ರೇಷನ್ ಮಕ್ಕಳಲ್ಲಿ ಏನಾಗ್ತಾರೆ, ಅವ್ರು ತುಂಬ ಹಿಂದೆ ಉಳಿತಾರೆ. ಬಟ್ ಅದಕ್ಕೆ ಎಲ್ಲ ರೀತಿಯಾದಂತೂ ಏನು ಗೌರ್ಮೆಂಟ್ ಕಡೆಯಿಂದ ಫ್ರೀ ಫೆಸಿಲಿಟೀಸ್ ಆಫ್ ಟ್ರೀಟ್ಮೆಂಟ್ಸ್ ಇದೆ, ಬಟ್ ಅದೆಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ಅದನ್ನು ತುಂಬ ಇಗ್ನೋರ್ ಮಾಡ್ತಾರೆ. ಅದರ ಬಗ್ಗೆ ಒಂದು ಕಂಪ್ಲೀಟ್ ಅವೇರ್ನೆಸ್ ಆಗಲಿ ಅನ್ನೋದನ್ನು ನಾವು ಈ ಸಿನಿಮಾದ ಮೂಲಕ ಹೇಳಿಕೊಟ್ಟಿದ್ವಿ. ಹಾಂ, ಅದು ಅದರಿಂದ ಒಂದು ಕತೆ ಇದೆ ಸರ್. ಆ್ಯಕ್ಚುಲಿ ಏನಂದರೆ, ಈ ಕತೆಗೆ ಇನ್ಸ್ಪೈರ್ ಆದ ಥಾಟ್ ಕ್ರಿಯೇಟ್ ಆಗಿದ್ದು ಅಪ್ಪು ಸರಿಂದ. ಸೊ ಅವರು ಒಂದು ರಿಯಾಲಿಟಿ ಶೋಅಲ್ಲಿ ಒಂದು ಮಗುಗೆ, ಅಂದರೆ ಕಾಕ್ಲಿಯರ್ ಇಂಪ್ಲಾಂಟೇಷನ್ ಮಗುಗೆ ಒಂದು ಫಂಡಿಂಗನ್ನು ಇದು ಮಾಡಿರ್ತಾರೆ. ಸೊ ಅದೇ ರೀತಿ ಇನ್ನೊಂದು ಇನ್ಸ್ಪೈರಿಂಗ್ ವಿಷಯ ಅದು, ಅದರಿಂದನೇ ಈ ಕತೆ ಹುಟ್ಕೊಂಡಿದ್ದು. ಸೊ ಅದೇ ರೀತಿ ಅನಿಲ್ ಕುಂಬ್ಳೆ ಮತ್ತು ಪುನೀತ್ ಅವರು ಯಾವುದೋ ಒಂದು ಇನ್ಸಿಡೆಂಟಲ್ಲಿ ಮೀಟ್ ಆದಾಗ, ಇವತ್ತು ನಿಮಗೆ ಗೊತ್ತಿದೆ, ವಿರಾಟ್ ಕೊಹ್ಲಿ ಒಂದು ಪೋಸ್ಟ್ ಹಾಕಿದ್ರೆ 34 ಕೋಟಿ ಇದೆ, ಓಕೆ, ಕೋಟ್ಯಾಂತರ ರೂಪಾಯಿ ಏನೋ ಅದರಿಂದ ಬರ್ತಿದೆ. ಸೊ ಅದೇ ರೀತಿ ಅವರಿಬ್ಬರು ಮಾತಾಡ್ಕೊಂಡಿರ್ತಾರೆ, ಅಂದರೆ ಒಂದು ಪೋಸ್ಟ್ ಹಾಕಿದರೆ ಆ ಪೋಸ್ಟಿಂದ ಬರೋ ಫಂಡಿಂಗಿಂದ ನಾವು ಎಷ್ಟೊಂದು ಸೋಷಿಯಲ್ ಹೆಲ್ಪನ್ನು ಮಾಡ್ಬೋದಲ್ವಾ ಅನ್ನೋದು. ಸೊ ಆ ಒಂದು ಐಡಿಯಾಲಜಿ ಮೇಲೆ ಒಂದು ಪೋಸ್ಟ್, ಅಂದರೆ ಹ್ಯಾಶ್ಟ್ಯಾಗ್ ನಾನಿವಳ ಅಭಿಮಾನಿ ಅಂತ ಒಂದು ಪೋಸ್ಟ್ ಹಾಕೋದ್ರಿಂದ ಈ ಕತೆ ಶುರುವಾಗುತ್ತೆ. ಸೊ ಆ ಕತೆ ಶುರು ಆಗೋದಕ್ಕೋಸ್ಕರನೇ ಅದು ಹ್ಯಾಶ್ಟ್ಯಾಗ್ ನಾನಿವಳ ಅಭಿಮಾನಿ. ಸೊ ಆ ಲಕ್ಕವನ್ನು ಹುಡುಗಿ, ಅಂದರೆ ಕಿವಿ ಕೇಳಿಸ್ದೆ ಹುಟ್ಟು 108 ಪ್ರಾಬ್ಲಮ್ಗಳನ್ನ ಫೇಸ್ ಮಾಡಿ, ಯೂಶ್ವಲಿ ಏನಾಗುತ್ತೆ, ನಾವೆಲ್ಲ ಇದ್ದು ಏನಾದ್ರು ಒಂದು ಟೈಮಲ್ಲಿ ಪ್ರಾಬ್ಲಮ್ ಅಂತ ಬಂದಾಗ ನಾವು ಕುಗ್ಗೋಗ್ತೀವಿ. ಬಟ್ ಆ ಮಗು ಕಿವಿ ಕೇಳಿಸಲ್ಲ, ಮಾತು ಬರಲ್ಲ, ಸಮಾಜದ ದೃಷ್ಟಿಯಲ್ಲಿ ಅದೊಂಥರ ಸೈಡ್ಗಿಲ್ಲ. ಈಗ 12 ಮಕ್ಕಳು ಒಟ್ಟಿಗೆ ಇದ್ದಾಗ ಏನಾಗುತ್ತೆ, 12 ಮಕ್ಕಳು ಈ ಮಕ್ಕಳನ್ನೇ ಟಾರ್ಗೆಟ್ ಮಾಡ್ತಿರ್ತಾರೆ, ಬಿಕಾಸ್ ಅದು ಕೇಳಿಸಲ್ಲ, ಅದ್ರ ಜೊತೆ ಕೀಟ್ಲೆ ಮಾಡ್ತಿರ್ತಾರೆ. ಬಟ್ ಆ ಮಗುವಿನ ಮನಸ್ಥಿತಿ ಏನಾಗಿರುತ್ತೆ, ಅದು ತುಂಬ ಒಂಥರ ಹಿಂಸೆ ಆಗ್ತಾ ಇರುತ್ತೆ. ಸೊ ಅದನ್ನೆಲ್ಲ ಫೇಸ್ ಮಾಡಿ ಆ ಹುಡುಗಿ ಸಾಧನೆ ಮಾಡಿ ನಿಲ್ಲೋಂಥ ಒಂದು ಒಂದು ಸ್ಟೇಜ್ ಇದು. ಸೊ ಅದಕ್ಕೆ ಆ ಸ್ಟೇಜನ್ನು ಇಲ್ಲಿ ತರುವಂಥ ಒಂದು ಪ್ರಯತ್ನ ಆ ಪೋಸ್ಟಲ್ಲಿ ಇರುತ್ತೆ. ಈ ಇಯರ್ ಇಂಡಸ್ಟ್ರಿಯಲ್ಲಿ ಇದು ಕಂಪ್ಲೀಟ್ ಆಯ್ತು ಸರ್. ನೆಕ್ಸ್ಟ್ ವರ್ಷದಿಂದ ಆಲ್ ಫಿಲಮ್ ಫೆಸ್ಟಿವಲ್ಗಳಿಗೆ, ಇಂಟರ್ನ್ಯಾಷನಲ್ ಆ್ಯಂಡ್ ನ್ಯಾಷನಲ್ ನಮ್ಮ ಇದರಲ್ಲಿರುವಂಥ ಎಲ್ಲ ಫೆಸ್ಟಿವಲ್ಗಳಿಗೆ,
ಆ್ಯಂಡ್ ಕರ್ನಾಟಕದ ಎಲ್ಲ ಸ್ಕೂಲ್ಗಳಲ್ಲಿ ಇದನ್ನು ಗೌರ್ಮೆಂಟ್ ಹತ್ರ ಮಾತಾಡಿ ಒಂದು ಏನು ಶೋವನ್ನು ಕಂಡಕ್ಟ್ ಮಾಡಬೇಕು ಅನ್ನೋದು ನಮ್ಮ ಪ್ರಯತ್ನ ಆಗಿದೆ. ಅದ್ರ ಮಾತುಕತೆ ಆಗಿದೆ, ಬಟ್ ಇನ್ನೂ ಏನು ಫೈನಲ್ ಅಪ್ರೂವಲ್ಸ್ ಬಂದಿಲ್ಲ. ಲಾಸ್ಟ್ ಗೌರ್ಮೆಂಟ್ ಇದ್ದಾಗ ಮಾತುಕತೆ ಆಗಿ ಒಂದು ಅಪ್ರೂವಲ್ ಸ್ಟೇಜ್ವರೆಗೂ ಬಂದಿತ್ತು. ಸೊ ನಮ್ಮ ಒಂದು ಶೂಟಿಂಗ್ ಒಂಚೂರು ಇದಾಗಿದ್ದರಿಂದ ಗೌರ್ಮೆಂಟ್ ಚೇಂಜ್ ಆಗಿದೆ, ಬಟ್ ಈ ಗೌರ್ಮೆಂಟಲ್ಲೂ ನಾವು ಮಾತಾಡಿದ್ವಿ, ಅಪ್ರೂವಲ್ ಸಿಗೋ ಸಾಧ್ಯತೆಗಳಿದೆ. ಹಾಂ ಮೇಡಮ್, ಹೀಗೆ ಈ ಕತೆ ಶುರು ಆಗಿದ್ದು ಅಪ್ಪು ಸರ್ ತೀರ್ಕೊಂಡ್ಮೇಲೆ, ಅಂದರೆ ಅವರ ಒಂದು ಒಂದು ಶೋ ನೋಡಿದ್ಮೇಲೆ ಅದು ಐಡಿಯಾಲಜಿ ಬಂದಿದ್ದು. ಆ್ಯಂಡ್ ಆವಾಗಲೇ ನನಗೂ ಇದ್ರ ಬಗ್ಗೆ ಅವೇರ್ನೆಸ್ ವಿಷಯಗಳು ಗೊತ್ತಾಗಿದ್ದು. ಅದಾದಮೇಲೆ ಒಂದಷ್ಟು ವಿಚಾರಿಸಿದಾಗ ಸೈಲೆಂಟ್ ಚೈಲ್ಡ್ ಅಂತ ಒಂದು ಮೂವಿ ಬಂತು, ಅದರಲ್ಲೂ ಒಂದು ಅವೇರ್ನೆಸ್ ಇದೆ. ಆವಾಗ ನನಗೆ ಗೊತ್ತಾಗಿದೆ ಅಂದರೆ ವೆಸ್ಟರ್ನ್ ಕಂಟ್ರೀಸಲ್ಲಿ ಇದ್ರ ಬಗ್ಗೆ ಅವೇರ್ನೆಸ್ ತುಂಬ ಇದೆ. ಕಾಮನ್ ಮಕ್ಕಳಿಗೂ ಸಹ ದೇ ಆರ್ ಲಿಪ್ ರೀಡಿಂಗನ್ನು ಸೈನ್ ಲ್ಯಾಂಗ್ವೇಜನ್ನು ಕಳಿಸ್ತಾರೆ, ಯಾಕಂದರೆ ನಾರ್ಮಲ್ ಮಕ್ಕಳಿಗೂ ಈ ಥರ ಮಕ್ಕಳಿಗೂ ಯಾವುದೇ ಒಂದು ಡಿಫ್ರೆನ್ಸ್ ಇರಬಾರ್ದು ಅಂತ. ಬಟ್ ಪ್ರಾಬ್ಲಮ್ ಈಸ್ ಇಲ್ಲಿ ಏನಾಗುತ್ತೆ, ಇಲ್ಲಿ ಅದು ಇಲ್ಲವೇ ಇಲ್ಲ. ಈ ಕಾಮನ್ ಮಕ್ಕಳು, ಈಗ ನಾನೇ ಒಂದು ರಿಸರ್ಚ್ ಮಾಡೋದಕ್ಕೆ ಒಂದು ಡೆಫ್ ಸ್ಕೂಲ್ಗೆ ಹೋದಾಗ ಅವರು ಈಸಿಲಿ ನನ್ನ ಹತ್ರ ಬಂದು ಸೈನ್ ಲ್ಯಾಂಗ್ವೇಜ್ ಮಾತಾಡ್ತಿದ್ದಾರೆ, ನನಗದು ಗೊತ್ತಿಲ್ಲ. ಸೊ ಅನ್ಎಜುಕೇಟೆಡ್ ನಾನು ಅವನ ಅನ್ನೋ ಪ್ರಶ್ನೆ ನನಗೆ ಹುಟ್ಕೋತು. ಸೊ ಈ ಎಲ್ಲ ರೀತಿಯ ಇನ್ಸಿಡೆಂಟ್ಸ್ಗಳು ರಿಸರ್ಚ್ಗಳು ಮಾಡಾದ್ಮೇಲೆ ಹುಟ್ಕೊಂಡ ಕತೆ ಇದು. ಎಲ್ಲೆಲ್ಲ ಶೂಟ್ ಆಯಿತು ಮತ್ತೆ ಬೇಸಿಕಲಿ ನಾರ್ಮಲಿ ಅಂದರೆ ಏನು ಡೈಲಾಗ್ಸ್ ಇಟ್ಕೊಂಡು ಆಕ್ಟಿಂಗ್ ಮಾಡಿಸೋದು ಬೇರೆ, ಈ ಸೈನ್ ಲ್ಯಾಂಗ್ವೇಜ್ ಅಲ್ಲಿ ಮಾಡಿಸೋದು ಇನ್ನೊಂದು ಥರ, ಅಂದರೆ ಕಷ್ಟಕರ ಹಾಗೆ. ಹೌದು, ಸೊ ಅದನ್ನೆಲ್ಲ ಯಾವ ಥರ ಫೇಸ್ ಮಾಡಿದ್ರಿ? ಹಾಂ, ಅದೇ ಏನಂದರೆ ಈಗ ಫಸ್ಟ್ ಇದನ್ನು ಮಡಿಕೇರಿ ಮತ್ತು ಅಂದರೆ ಉತ್ತರ ಕರ್ನಾಟಕದ ಒಂದು ಫ್ಯಾಮಿಲಿ, ಇವಾಗ ಏನಾಗಿದೆ 90% ಈ ವರ್ಷಾನ್ಗಟ್ಟಲೆ ಕೆಲಸ, ಮೊದಲೆಲ್ಲ ಬೆಂಗಳೂರು ವಲಸೆ ಬರೋರು, ಈಗ ನೀವು ಈ ಮಲೆನಾಡು ಬೆಲ್ಟ್ಗಳಲ್ಲಿ ತೋಟದಲ್ಲಿ ನಿಮಗೆ ವರ್ಷಾನ್ಗಟ್ಟಲೆ ಕೆಲಸ ಇದೆ ಅಂತೇಳಿ ಸ್ವಲ್ಪ 40-50% ಜನ ಅಲ್ಲಿದ್ದಾರೆ. ಸೊ ಆ ಥರ ಅಲ್ಲಿಗೆ ಬಂದಂಥ ಒಂದು ಫ್ಯಾಮಿಲಿ ಅಲ್ಲಿರುವಂಥ ಇದರಾಗಿರೋದ್ರಿಂದ ಅದರ ಬ್ಯಾಕ್ ಡ್ರಾಪಲ್ಲೇ ಶೂಟ್ ಮಾಡಿರೋದು. ಸೈನ್ ಲ್ಯಾಂಗ್ವೇಜ್ ಅಂದಾಗ ಏನಾಯಿತು, ಅದಕ್ಕೆ ಅಂತ ಕೆಲವು ಈಗ ಏನಾಗುತ್ತೆ, ಸೈನ್ ಲ್ಯಾಂಗ್ವೇಜ್ ಇದ್ದ ತಕ್ಷಣ ಕಾಮನ್ ಆಗಿ ಇಂಗ್ಲೀಷನ್ನು ಪ್ರಿಫರ್ ಮಾಡ್ತಾರೆ, ಬಟ್ ಆಲ್ ರೀಜನಲ್ ಲ್ಯಾಂಗ್ವೇಜಲ್ಲಿ ಸಹ ನಿಮಗೆ ಸೈನ್ ಲ್ಯಾಂಗ್ವೇಜಸ್ ಇದೆ, ಅದೆಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಸೊ ಅದಕ್ಕೆ ಆ ಇದರಲ್ಲಿ ನಾವು ಕನ್ನಡನೇ ಕಲಿಸ್ಬೇಕು, ಅಂದರೆ ಇಂಗ್ಲೀಷ್ ಕಲಿಸಿ ಗ್ರೇಟ್ ಅನ್ನೋದಕ್ಕಿಂತ ನಮ್ಮ ಭಾಷೆನ ಕಲಿಸಿ ಅದನ್ನು ಗ್ರೇಟ್ನೆಸ್ ಆಗಿ ತೋರಿಸ್ಬೇಕು ಅಂತೇಳಿ ಅದಕ್ಕೆ ಸಂಬಂಧಪಟ್ಟ ಏನು ಎಕ್ಸ್ಪರ್ಟ್ಸ್ಗಳ ಹತ್ರ ಹೋಗಿ, ಸ್ಪೀಚ್ ಥೆರಪಿಯವ್ರ ಹತ್ರ ಹೋಗಿ, ಟೀಚರ್ಸ್ಗಳ ಹತ್ರ ಹೋಗಿ, ಅವ್ರ ಹತ್ರನೇ ಡೈಲಾಗ್ಗಳನ್ನು ಬರೆಸಿ ಅದನ್ನು ಮಕ್ಕಳಿಗೆ ಹೇಳ್ಕೊಡೋಂಥ ಟೀಚರ್ಸ್ಗಳಿಗೆ ಟ್ರೈನಿಂಗ್ ಕೊಡಿಸಿ. ಸೊ ಬೇಸಿಕ್ಸಿಂದ ಹಿಡಿದು ಹೆಂಗೆ ಪ್ರಿಪೇರ್ ಆಗ್ತೀವಿ ಅನ್ನೋ A to Z ನಾ ಫಸ್ಟ್ ಪ್ರಿಪೇರ್ ಆಗಿ ಅದನ್ನು ಮಕ್ಕಳಿಗೆ ಪ್ರಿಪೇರ್ ಮಾಡಿ, ಸೊ ಅದರ ನಂತರ ಇದನ್ನು ಶೂಟ್ ಮಾಡಿದ್ವಿ. ಹೌದು ಸರ್, ಜುಬಿನ್ ಪೌಲ್ ಅಂತ ಸರ್ ಮೈಸೂರಲ್ಲಿದ್ದಾರೆ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅಂದರೆ ನನಗೇನು ಅನ್ನಿಸ್ತು, ಯೂಶ್ವಲಿ ಒಂದು ಟ್ರೆಂಡು ಆರ್ಟ್ ಮೂವಿ ಅಂದಿದ ತಕ್ಷಣ ಏನಾಗುತ್ತೆ, ಒಂದು ಸ್ವಲ್ಪ ನಿಮಗೆ ಈ ಗ್ರಾಮೀಣ ಒಂಥರ ಏನು ಟ್ರೆಡಿಷ್ನಲ್ ಬ್ಯಾಕ್ ಡ್ರಾಪ್ ಅನ್ನೋದು ಒಂದೊಂದು ಕ್ಯಾಟಗರಿಕ್ಕಾಗಿ ನಾವು ಕನ್ವೆ ಮಾಡ್ತಾ ಬರ್ತೀವಿ. ಇದರಲ್ಲಿ ಹಂಗೆ ಇರಬಾರ್ದು, ಎಲ್ಲದಕ್ಕೂ ಕನ್ವೆ ಆಗಬೇಕು. ಈಗ ನೀವು ಸಿನಿಮಾ ಸಾಂಗನ್ನು ಕೇಳಿದಾಗ ಹೆಂಗೆ ನೀವು ಮೋಟಿವ್ ಆಗ್ತೀರಾ, ಈಗ ಏನಾಗಲಿ ಮುಂದೆ ಸಾಂಗ್ ಆಗಲಿ ಅನ್ನೋ ಸಾಂಗ್ ಕೇಳಿದಾಗ ಎಲ್ಲರೂ ಮೋಟಿವೇಟ್ ಆಗ್ತಾರೆ. ಆದರೆ ಈ ಇದ್ರ ಸಿನಿಮಾಗಳಲ್ಲಿ ಬರುವಂಥ ಎಷ್ಟೋ ಸಾಂಗ್ಗಳು ನಮ್ಗೆ ಗೊತ್ತೇ ಇರಲ್ಲ, ನಾವು ಕೇಳೇ ಇರಲ್ಲ. ಸೊ ಇಲ್ಲಿ ಸಾಂಗ್ ಆಗಲಿ, ಯಾಕಂದರೆ ಸೌಂಡ್ ವಿಷಯ, ಸೊ ಹಾಡು ಅಷ್ಟೇ ಸೌಂಡ್ ಆಗಬೇಕು. ಅದಕ್ಕೆ ನಾವು ಈ ವಿಷಯನ FM ಥ್ರೂ, ಅಂದರೆ 92.7 FM ಸೌಂಡ್ ವಿಷಯನ ಸೌಂಡ್ ಥ್ರೂನೇ ಕನ್ವೆ ಮಾಡ್ತಿದ್ವಿ. ಸೊ ಯಾವ್ದಾರೊಂದು ನ್ಯೂಸ್ ಚಾನೆಲ್ ಥ್ರೂನು ನಾವು ಇದನ್ನು ಕನ್ವೆ ಮಾಡ್ಬೋದಿತ್ತು, ನ್ಯೂಸ್ ಥ್ರೂನು ಕನ್ವೆ ಮಾಡ್ಬೋದಿತ್ತು. ಸೊ ಸೌಂಡ್ ಥ್ರೂ, ಅದಕ್ಕೆ ಸೌಂಡ್ ಮೀಡಿಯಾ ಆಗಿರೋದ್ರಿಂದ ಸಾಂಗ್ ಆಗ್ಬೋದು, ಪ್ರತಿಯೊಂದು ವಿಷಯಗಳನ್ನು ಸೌಂಡಿಂಗ್ ಟೆಕ್ನಾಲಜಿಗಳನ್ನು ಇಟ್ಕೊಂಡು ಕನ್ವೆ ಮಾಡ್ತಿದ್ದೆ. ಹಾಗಾಗಿ ಹಾಡನ್ನು ಅಷ್ಟೇ ಕೇರಾಗಿ ತುಂಬ ಏನೋ ರೀವರ್ಕ್ಗಳು ಮಾಡಿ ತಕ್ಕಂಗೆ ಇದನ್ನು ಇದು ಮಾಡಿದ್ದು. ಅಂದರೆ ಅದಕ್ಕಿಂತ ಸ್ಕ್ರೀನ್ ಮೇಲೆ ಆನ್ ಸ್ಕ್ರೀನಲ್ಲಿ ಅಲ್ಲಿ ಗೊತ್ತಾಗುತ್ತೆ. ಅದೇನು ಥ್ಯಾಂಕ್ಸ್ ಹೇಳ್ಬೇಕಂದ್ರೆ ಪ್ರೊಡ್ಯೂಸರ್ಸ್ಗೂ ಡೈರೆಕ್ಟರ್ಸ್ಗಳಿಗೂ ನಾನು ತುಂಬ ಥ್ಯಾಂಕ್ಸ್ ಹೇಳ್ತೀನಿ. ಯಾವುದಕ್ಕೂ ಯೋಚನೆ ಮಾಡಿದಾಗಲೇ ಓಕೆ ಏನು ಇಕ್ವಿಪ್ಮೆಂಟ್ಸ್ ಬೇಕು ಯೂಸ್ ಮಾಡಿ, ಔಟ್ಪುಟ್ ಅಷ್ಟೇ ಇಂಪಾರ್ಟೆಂಟ್ ಅಂತ ಅಷ್ಟೇ ಸಹ ಸಪೋರ್ಟ್ ಮಾಡಿಕೊಂಡು ಸಿನಿಮಾ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಮಾಡಿದ್ದು. ಇಲ್ಲಿ ಭಾವನೆಗಳನ್ನು ಕ್ಯಾಪ್ಚರ್ ಮಾಡಿದಿರುತ್ತೆ ಸರ್, ಡೈಲಾಗ್ ಅಂದರೆ ಆ ಭಾವನೆಗಳು ಅಷ್ಟು ನೀಟಾಗಿ ಬರೋದನ್ನು ಫೋಕಸ್ ಆಗಿ ನೋಡಬೇಕು ಸರ್. ಅಂದರೆ ಅಷ್ಟು ಇನ್ವಾಲ್ವ್ ಆಗಿದ್ದೀವಿ ಸರ್ ಟೀಮಲ್ಲಿ, ಯಾಕಂದರೆ ಇವಾಗ ಶೂಟ್ ಇದೆ ಅಂತ ಫೋನ್ ಮಾಡಿದ ತಕ್ಷಣ ಡೈರೆಕ್ಟ್ ಶೂಟಿಗೆ ಬರ್ತಿರಲಿಲ್ಲ, ಫ್ರೀ ವರ್ಕ್ ಮಾಡ್ತಿದ್ವಿ, ಕೂತ್ಕೊಂಡು 2-3 ಡೇಸ್ ಕೂತ್ಕೊಂಡು ವರ್ಕ್ ಮಾಡ್ತಿದ್ವಿ. ಎಲ್ಲಿ ಯಾವ ಲೊಕೇಶನಲ್ಲಿ ಶೂಟ್ ಮಾಡಬೇಕು ಅದೆಷ್ಟೇ ರಿಸ್ಕ್ ಇತ್ತು. ನಾವು ಮಡಿಕೇರಿಯಲ್ಲ ಶೂಟ್ ಮಾಡುವಾಗ ಫುಲ್ ಮಳೆ ಬರ್ತಿತ್ತು, ಎಲ್ಲೂ ಪಾಪ ಹುಡುಗರು ಹೇಳ್ಬೇಕಂತ ಟೆಕ್ನಿಷಿಯನ್ಸ್ ಬಿದೋಗ್ತಿದ್ರು ಮಳೆಯಲ್ಲಿ, ಕೇರ್ ಮಾಡ್ತಿಲ್ಲ. ಆದರೂ ಡೇ ಆ್ಯಂಡ್ ನೈಟ್ ಶೂಟ್ ಮಾಡಿದ್ವಿ. ಯಾವುದು ಅಂದರೆ ಅದೇ ಥರ ಪ್ರೊಡ್ಯೂಸರ್ ಸರ್ ಅಷ್ಟೇ, ಯಾವುದೇ ಥರ ಯಾವುದು ಯಾರಿಗೂ ಏನು ಕಮ್ಮಿ ಮಾಡಿದ್ರೆ ತುಂಬ ಚೆನ್ನಾಗಿ ನೋಡಿಕೊಂಡು ಸಿನಿಮಾ ಚೆನ್ನಾಗಿ ಬರಬೇಕು ಅಂತ ಹಾರ್ಡ್ ವರ್ಕ್ ಮಾಡಿದ್ರು, ಎಲ್ಲರೂ ಎಡಿಟಿ ಹಾರ್ಡ್ ವರ್ಕ್ ಮಾಡಿದ್ರು. ಆರ್ಟಿಸ್ಟ್ ನೀವು ಸರ್, ಸರ್ ಡೈರೆಕ್ಟರ್ ಸರ್ ಹೇಳೋದಲ್ಲ, ಸೀರಿಯಸ್ಲಿ ಅವರು ಕ್ಯಾಮ್ರಾ ಒಂದು ಭಾವನೆ ಕ್ಯಾಪ್ಚರ್ ಆಗ್ಬೇಕಂತೇಳಿ ಶೂಟ್ ಮಾಡ್ತಿರ್ತೀರಾ, ಅವರ ವಿಡಿಯೋಸ್ ಹೆಂಗಿರ್ತಾರೆ ಸರ್? ಖಂಡಿತ, ಅದು ಕ್ರೆಡಿಟ್ ನಾನು ಸರ್ ಕೊಡ್ತೀನಿ, ಬಿಕಾಸ್ ಅಷ್ಟು ವರ್ಕ್ ಮಾಡಿಸಿದ್ರು.
ಯಾಕಂದ್ರೆ ಸೆಟ್ಗೆ ಬಂದು ಯಾರಿಗೂ ಇದು ಮಾಡಲಿಲ್ಲ, ಎಲ್ಲ ಒಂಟೆ ಕಾಟಿಸ್ಬಿಟ್ಟೆ ಸೀರಿಯಸ್ಲಿ ಹೇಳ್ತೀನಿ. ಅಷ್ಟು ಈಸಿಯಾಗಿ ಆಗಿದೆ ಅದೊಂದು ಇವರ ಪ್ರೀ ವರ್ಕ್.